ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರುವಂತ ಸಂವಿಧಾನವನ್ನ ತೆಗೆದು ಹಾಕಬೇಕು ಅಂಬೇಡ್ಕರ್ ಅವರು ಬರೆದಿರುವಂತ ಸಂವಿಧಾನವನ್ನ ತೆಗೆದು ಹಾಕಿ ನಾವೇ ಹೊಸದಾಗಿ ಒಂದು ಸಂವಿಧಾನವನ್ನ ರಚನೆ ಮಾಡಬೇಕು ಅಂತ ಹೇಳಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಆರ್ಥಿಕ ಸಲಹಾ ಸಮಿತಿಯ ಮುಖ್ಯಸ್ಥರು ಪದೇ ಪದೇ ದೇಶದ ಪ್ರಮುಖ ದೈನಿಕಗಳಲ್ಲಿ ಮುಕ್ತವಾಗಿ ಬಹಿರಂಗವಾಗಿ ವಕಾಲತ್ತನ್ನ ಮಾಡುತ್ತಿರುವ ಹೊತ್ತಲ್ಲಿ ಅದರ ಜೊತೆಗೆ ನಾವು ಬಂದಿದ್ದೆ ಸಂವಿಧಾನ ಬದಲಾವಣೆ ಮಾಡಕ್ಕೆ ಎನ್ನುವಂತ ಕೆಲವು ಬಿಜೆಪಿ ನಾಯಕರ ಹುಂಬತನ ಮತ್ತು ಭಂಡತನದ ಹೊತ್ತಲ್ಲಿ ಬಿಜೆಪಿ ಅವರು ಮತ್ತೆ ಅಧಿಕಾರಕ್ಕೆ ಬಂದರೆ ದೇಶದ ಸಂವಿಧಾನವನ್ನು ಬದಲಾಯಿಸಿ ತಮಗೆ ಬೇಕಾದ ರೀತಿಯಲ್ಲಿ ಸಂವಿಧಾನವನ್ನ ಬರೆದುಕೊಳ್ಳಬಲ್ಲರು ಎನ್ನುವಂತ ಆತಂಕದ ಹೊತ್ತಲ್ಲಿ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ವಿನೂತನ ಅಭಿಯಾನಕ್ಕೆ ಕೈ ಹಾಕಿದೆ. ಆ ಅಭಿಯಾನವೇ ಸಂವಿಧಾನ ಓದೋಣ ಅಂತ ಹೇಳಿ. ಬನ್ನಿ ಸಂವಿಧಾನವನ್ನ ಓದೋಣ, ಸಂವಿಧಾನದ ಪೀಠಿಕೆಯನ್ನು ಓದೋಣ ಅಂತೇಳಿ. ಸೆಪ್ಟೆಂಬರ್ 15ನೇ ತಾರೀಕು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನ. ಬೆಳಗ್ಗೆ 10 ಗಂಟೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಲಕ್ಷಾಂತರ ಮಂದಿಯ ಜೊತೆಗೆ ಸಂವಿಧಾನದ ಮೂಲ ಪೀಠಿಕೆಯನ್ನು ಓದಲಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಕನ್ನಡ ಮತ್ತು ಇಂಗ್ಲಿಷ್ನ ಪ್ರಮುಖ ದಿನಪತ್ರಿಕೆಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ, ಸಮಾಜ ಕಲ್ಯಾಣ ಇಲಾಖೆ, ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಅವರ ಇಲಾಖೆ ಪೂರ್ಣ ಪುಟದ ಜಾಹೀರಾತನ್ನು ಕೊಟ್ಟಿದೆ. ಸಂವಿಧಾನದ ಓದು ಅಭಿಯಾನದಲ್ಲಿ ನಾವು ನೀವು ಎಲ್ಲರೂ ಕೂಡ ಭಾಗವಹಿಸಬಹುದು, ಭಾಗವಹಿಸಬೇಕು. ಸಂವಿಧಾನ ಇಲ್ಲದೇ ಇದ್ದರೆ ನಮ್ಮ ಹಕ್ಕು ಮತ್ತು ಸ್ವಾತಂತ್ರ್ಯ, ನಮ್ಮ ಅಧಿಕಾರ ಮತ್ತು ಹಕ್ಕು ಸ್ವಾತಂತ್ರ್ಯಗಳ ರಕ್ಷಣೆ ಸಾಧ್ಯನೇ ಇಲ್ಲ. ಹೀಗಾಗಿ ನಾವು ಭಾಗವಹಿಸಬೇಕು. ಸಂವಿಧಾನದ ಓದು ಅಭಿಯಾನದಲ್ಲಿ ನಾವು ನೀವು ಎಲ್ಲರೂ ಕೂಡ ಭಾಗವಹಿಸ್ಬೋದು. ಸಂವಿಧಾನದ ಓದು ಅಭಿಯಾನದಲ್ಲಿ ಭಾಗವಹಿಸಲಿಕ್ಕೆ ನೋಂದಣಿ ಮಾಡಿಕೊಳ್ಳಿ ಅಂತೇಳಿ ಸರ್ಕಾರ ಮನವಿಯನ್ನು ಮಾಡಿದೆ. ಸೆಪ್ಟೆಂಬರ್ ಹನ್ನೆರಡು ಸಂಜೆ ಆರು ಗಂಟೆಯ ಒಳಗಡೆ ತಮ್ಮ ತಮ್ಮ ಹೆಸರನ್ನು ನೋಂದಣಿ ಮಾಡ್ಕೋಬಹುದು. ಇದಕ್ಕಾಗಿಯೇ ಸಮಾಜ ಕಲ್ಯಾಣ ಇಲಾಖೆ www.theprambleswdcarnic ಎನ್ನುವಂತಹ ಪ್ರತ್ಯೇಕ ವೆಬ್ಸೈಟ್ ಅನ್ನು ಕೂಡ ಲಾಂಚ್ ಮಾಡಿದೆ. ಸಂವಿಧಾನದ ಓದು ಮೂಲ ಪೀಠಿಕೆ, ಸಂವಿಧಾನದ ಮೂಲ ಆಶಯ ಏನಿದೆ ಅದನ್ನು ಓದಬೇಕು ಅಂತೇಳಿ. ಡಾಕ್ಟರ್ ಎಚ್ ಸಿ ಮಹಾದೇವಪ್ಪನವರು ಸಮಾಜ ಕಲ್ಯಾಣ ಸಚಿವರಾದ ಬಳಿಕ ತೆಗೆದುಕೊಂಡಂತಹ ಪ್ರಮುಖ ವಿನೂತನ ನಿರ್ಧಾರಗಳಲ್ಲಿ ಇದು ಕೂಡ ಒಂದು. ಸರ್ಕಾರಿ ಶಾಲೆಗಳಲ್ಲಿ, ಎಲ್ಲ ಶಾಲೆಗಳಲ್ಲಿ ಪ್ರತಿದಿನ ಸಂವಿಧಾನದ ಮೂಲ ಪೀಠಿಕೆಯನ್ನು ಓದುವಂಥದ್ದು ಕಡ್ಡಾಯ ಆಗಿದೆ. ಒಳ್ಳೆಯ ನಿರ್ಧಾರ. ಸರ್ಕಾರಿ ಕಾರ್ಯಕ್ರಮಗಳ ಆರಂಭಕ್ಕೂ ಮೊದಲು ಸಂವಿಧಾನದ ಮೂಲ ಪೀಠಿಕೆಯನ್ನು ಕಡ್ಡಾಯವಾಗಿ ಓದಬೇಕು. ಒಳ್ಳೆಯ ನಿರ್ಧಾರ. ಕಾರಣ, ಸಂವಿಧಾನ ಇಲ್ಲದೆ ಹೋದರೆ ನಮ್ಮ ಹಕ್ಕು ಅಧಿಕಾರ ಸ್ವಾತಂತ್ರ್ಯಗಳು ಕಳೆದು ಹೋಗ್ತವೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆರ್ಥಿಕ ಸಲಹಾ ಸಮಿತಿಯ ಮುಖ್ಯಸ್ಥರು ಹೇಳಿದರೆ ಈಗಿರುವಂತಹ ಸಂವಿಧಾನವನ್ನು ಬದಲಾವಣೆ ಮಾಡಲೇಬೇಕು, ಈಗಿರುವಂತಹ ಸಂವಿಧಾನ ಬೇಡ ನಮಗೆ ಅಂಚೇಳಿ. ವಕಾಲತ್ತು ಬಿಜೆಪಿಯ ಕಡೆಯಿಂದ ಆಗ್ತಾ ಇರುವಂತಹ ವಕಾಲತ್ತು, ಅಪಾಯಕಾರಿ ಬೆಳವಣಿಗೆಗಳು, ಇದನ್ನ ಅರ್ಥ ಮಾಡಿಕೊಳ್ಳಲಿಕ್ಕೆ ಈ ಹೊಸ ತಲೆಮಾರಿಗೆ ತುಂಬಾ ದಿನಗಳು ಬೇಕಾಗತ್ತೆ ಈ ಅಪಾಯಗಳನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ. ಆದರೆ ಅಷ್ಟೊತ್ತಿಗೆ ಕಾಲ ಮಿಂಚಿರುತ್ತೆ. ಸೊ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಸಂವಿಧಾನದ ಓದು ಅಭಿಯಾನವನ್ನು ಕೈಗೊಂಡಿದೆ. ಒಳ್ಳೆಯ ನಿರ್ಧಾರ, ಒಳ್ಳೆಯ ಬೆಳವಣಿಗೆ ಆಗಬೇಕಾಗಿದ್ದಂತಹ ಒಂದು ಅಭಿಯಾನ ಇದು.